ನೈ ಸಕಲ ಪ್ರಜೆಗಳು ವರಮಂತ್ರಿ ವರ್ಯನೆ ಕ್ಷೇಮವೇ ನೈ ಸಕಲ ಪ್ರಜೆಗಳು. ಮಂತ್ರಿ ಬಾಲದೇವ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಇಳೆಯ ಪ್ರಜೆಗಳೆಲ್ಲ ಶಿವನ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಇಳೆಯ ಪ್ರಜೆಗಳೆಲ್ಲ ಶಿವನ ಭಕ್ತಿಯಿಂದ ಪೂಜಿಸುವರೆ ಭಕ್ತಿಯಿಂದ ಪೂಜಿಸುವರೆ ಕ್ಷೇಮವೇ ನೈ ಸಕಲ ಪ್ರಜೆಗಳು ಮಂತ್ರಿ ವರ್ಯನೆ ಕ್ಷೇಮವೇ ನೈ ಸಕಲ ಪ್ರಜೆಗಳು. ವಿಶ್ವದಾಶ್ಚರ್ಯ ಸುಂದರ ಭವನವೆಂದು ಹೆಸರಾದ ನಮ್ಮ ದ್ವಾರಕ ನಗರದಲ್ಲಿ ಪ್ರಜಾಕ್ಷೇಮ ಯಥಾ ಸಮಯ ಸುಭಿಕ್ಷ ತಾನೆ. ಅಲ್ಲದೆ ನಿಜ ವಿಕ್ರಮ ಪ್ರತಾಪ ಗಳಿಸಿದ ಈ ಬಲರಾಮನ ಘನತೆ ಗೌರವಗಳಿಗೆ ಯಾವ ಕಳಂಕವೂ ಇಲ್ಲ ತಾನೆ. ಮಂತ್ರಿ ಬಾಲದೇವ ನಮ್ಮ ರಾಜ್ಯದ ಏಳಿಗೆ ಯಾವ ರೀತಿಯಲ್ಲಿದೆ ಅದನ್ನು ತಿಳಿಸಿ. ಅಪ್ಪನೇ ಬಾಲದೇವ. ರಾಜನ ಲಾಲಿಸೈ ಪರಮಾನು ನುಡಿಗಳ ಹೇಳುವೆ. ಬಲದೇವ ಮಂತ್ರಿ ರಾಜನ ಲಾಲಿಸೈ ಪರಮಾನು ನುಡಿಗಳ ಹೇಳುವೆ. ಭೀಕರ ನಿಮ್ಮಗ್ನಿಂದ ಬಲದೇವ ಮಂತ್ರಿ ಭೀಕರ ನಿಮ್ಮಗ್ನಿಂದ ಸೌಖ್ಯದಿಂದಲ್ಲಿರುವರೆ. ರಾಜನ ಲಾಲಿಸೈ ಪರಮಾನು ನುಡಿಗಳ ಹೇಳುವೆ. ಕಾಲ ಕಾಲಕ್ಕೆ ಮಳೆಗೆ ಬೀಳುತ್ತಾ ಕಾಲ ಕಾಲಕ್ಕೆ ಬೆಳೆಗೆ ಬೆಳೆಯುತ್ತಾ ಕಾಲ ಕಾಲಕ್ಕೆ ಮಳೆಗೆ ಬೀಳುತ್ತಾ ಕಾಲ ಕಾಲಕ್ಕೆ ಬೆಳೆಗೆ ಬೆಳೆಯುತ್ತ ಸೌಖ್ಯದಿಂದಲ್ಲಿರುವರೆ. ರಾಜನ ಲಾಲಿಸೈ ಪರಮಾನು ನುಡಿಗಳ ಹೇಳುವೆ. ಬಾಲದೇವ ಮಂತ್ರಿ ಅಷ್ಟ ದಿಕ್ಕಿನ ರಾಜರಲ್ಲ ಅಷ್ಟ ದಿಕ್ಕಿನ ರಾಜರಲ್ಲ ಕಪ್ಪ ಕಾಣಿಕೆ ತರುವರೆ. ರಾಜನ ಲಾಲಿಸೈ ಪರಮಾನು ನುಡಿಗಳ ಹೇಳುವೆ. ಬಾಲದೇವ ಮಂತ್ರಿ ಕಾಲ ಕಾಲಕ್ಕೂ ಮಳೆಗಳು ಬೀಳುತ್ತಾ ಬೆಳೆಗಳು ಬೆಳೆಯುತ್ತಾ ನಮ್ಮ ರಾಜ್ಯವು ಸುಖ ಕ್ಷೇಮದಿಂದ ಬಾಳುತ್ತಿರುವರು. ಮತ್ತೇನಪ್ಪನೇ ಮಾಪ್ರವ. ಭಲೇ ಮಂತ್ರಿ, ನಿನ್ನ ಚತುರತೆ ಚಮತ್ಕಾರವನ್ನು ನಾನು ಬಲ್ಲೆ. ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಮಂಡಿಸು. ಬಲದೇವ ದಂಡನಾಯಕ ಬಲದೇವ ನಮ್ಮ ಸೈನ್ಯದ ಬಲಾಬಲ ಹೇಗಿರುವುದು ಅದನ್ನು ತಿಳಿಸು. ಅಪ್ಪನ ಬಲದೇವ ಬಲ ಜಯಿಸಿನ ಕ್ಷೇಮವೆಂದು ಮೆರವೇ ಮೆರವೇ ಮೆರವೇ. ಬಲ ಜಯಿಸಿನ ಕ್ಷೇಮವೆಂದು ಮೆರವೇ ಮೆರವೇ ಮೆರವೇ. ದುರುಡರ ಶಿರವ ಬರದಲ್ಲಿ ಕಡಿವೆ ಎದೆಯನ್ನು ಸೀವೆ. ದುರುಡರ ಶಿರವ ಬರದಲ್ಲಿ ಕಡಿವೆ ಎದುರಾದವರ ಎದೆಯನ್ನು ಸೀವೆ. ಧರೆಯಲ್ಲಿ ನಮಗೆ ಸರಿಸಮರಾರು ಧರೆಯಲ್ಲಿ ನಮಗೆ ಸರಿಸಮರಾರು. ಬಲ ಜಯಿಸಿನ ಕ್ಷೇಮವೆಂದು ಮೆರವೇ ಮೆರವೇ ಮೆರವೇ. ಬಲದೇವ ದಂಡನಾಯಕ ನಮ್ಮ ಸೈನ್ಯವು ಯಥಾ ಸಮಯ ದುಷ್ಟ ಶಕ್ತಿಯನ್ನು ತುಳಿದು ನಿರ್ಭಯವಾಗಿ ಸಂಚರಿಸುತ್ತಾ ನಾಣಕಂಕಣ ಧರಿಸಿದ ನಮ್ಮ ಸೈನ್ಯದ ಬಲಾಬಲ ಅತಿ ಭಯಂಕರ. ನಮ್ಮನ್ನು ಧಿಕ್ಕರಿಸಲು ಯಾರಿಂದ ಸಾಧ್ಯ ಬಲದೇವ. ಭಲೇ ದಂಡನಾಯಕ, ಪ್ರಚಂಡ ಪ್ರತಾಪ ಗಳಿಸಿದ ನಮ್ಮ ಸೈನ್ಯದ ಬಲಾಬಲವನ್ನು ಕೇಳಿ ನಮಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಮಂಡಿಸು. ಆಗಲಿ ಬಲದೇವ.
ಪ್ರಭುಗಳಿಗೆ ಜಯವಾಗಲಿ. ನಿಮ್ಮ ಪ್ರಿಯ ಶಿಷ್ಯ ದುರ್ಯೋಧನ ಬರುತ್ತಿರುವನು. ಏನು, ನಮ್ಮ ಪ್ರಿಯ ಶಿಷ್ಯ ದುರ್ಯೋಧನನು ಬರುತ್ತಿರುವನೆ? ಆತನನ್ನು ಸಕಲ ಉಗರಗಳಿಂದ ಕರೆತನ್ನಿ. ಗುರುದೇವ, ನಮಸ್ಕರಿಸುವೆ. ನಿನಗೆ ಮಂಗಳವಾಗಲಿ ದುರ್ಯೋಧನ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಯಾರಲ್ಲಿ ನರ್ತಕಿಯನ್ನು ಬರಮಾಡಿ. ಆಗಬಹುದು ಪ್ರಭು. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ, ಕುಣಿ ಕುಣಿದು ಕುಣಿದಾಡು ಚಂದ್ರ ಚಕೋರಿ. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ, ಕುಣಿ ಕುಣಿದು ಕುಣಿದಾಡು ಚಂದ್ರ ಚಕೋರಿ. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ. ಶಾರದೆ ಮನ ತುಂಬಿತ ಹಾಡುವಂತೆ, ಶಾರದೆ ಮನ ತುಂಬಿತ ಹಾಡುವಂತೆ, ನವಿಲೊಂದು ಗರಿಕೆದರಿ ನರ್ತಿಸುವಂತೆ. ಶಾರದೆ ಮನ ತುಂಬಿತ ಹಾಡುವಂತೆ, ನವಿಲೊಂದು ಗರಿಕೆದರಿ ನರ್ತಿಸುವಂತೆ. ನವಿಲೊಂದು ಗರಿಕೆದರಿ ನರ್ತಿಸುವಂತೆ, ರಾಜಾದಿರಾಜರು ತಲೆ ತೂಗುವಂತೆ. ರಾಜಾದಿರಾಜರು ತಲೆದೂಗುವಂತೆ, ಈ ಸಮಯ ಎಂದೆಂದು ಶುಭವಾಗುವಂತೆ. ಈ ಸಮಯ ಎಂದೆಂದು ಶುಭವಾಗುವಂತೆ. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ, ಕುಣಿ ಕುಣಿದು ಕುಣಿದಾಡು ಚಂದ್ರ ಚಕೋರಿ. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ. ಮಾಮ ಗಗ ಮಾಮ ನೀನಿದ ನೀನಿ ಸಾಸನಿದ ಸಾ. ಮಾಮ ಗಗ ಮಾಮ ನೀನಿದ ನೀನಿ ಸಾಸನಿದ ಸಾ. ಮಮ್ಮ ಗಮ ನಿನ್ನಿದ ನಿ ಸ ನಿದ ಸ. ಮಮ್ಮ ಗಗ ಮಮ ನಿನ್ನಿದ ನಿ ಸ ನಿದ ಸ ಸ. ಗರಿ ಸ ಸ ನಿ ನಿ ದ ದ ದ ಪ ಪ. ಗಮದನಿ ಗಮದನಿ ಸ ಗಮದನಿ ಸ ಗಮದನಿ ಸ. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ, ಕುಣಿ ಕುಣಿದು ಕುಣಿದಾಡು ಚಂದ್ರ ಚಕೋರಿ. ನಲಿ ನಲಿದು ನಲಿದಾಡು ನಾಟ್ಯ ಮಯೂರಿ. ನಾಟ್ಯ ಮಯೂರಿ, ನಾಟ್ಯ ಮಯೂರಿ. ತತ್ತತ್ತಗಿ ಜಿಣತಂ ತತ್ತತ್ತಗಿ ಜಿಣತಂ. ಹಸ್ತಿನಾವತಿಯಲ್ಲಿ ಎಲ್ಲರೂ ಸೌಖ್ಯವೇ? ಅಲ್ಲದೆ ನೀನು ಬಂದ ಸಮಾಚಾರವೇನು?
ಗುರುದೇವ, ಹಸ್ತಿನಾವತಿಯಲ್ಲಿ ಎಲ್ಲರೂ ಸೌಖ್ಯವಿದ್ದರು. ಅಲ್ಲದೆ ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಲಿರುತ್ತದೆ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂಬುದು ನನ್ನ ಪ್ರಾರ್ಥನೆ. ಅಷ್ಟೇ ಅಲ್ಲದೆ ಆ ಅರ್ಜುನನು ನಿರಾಯುಧನಾದ ಕೃಷ್ಣನನ್ನು ಅಪೇಕ್ಷಿಸಿರುವನು. ನಾನು ನಿಮ್ಮನ್ನು ಮತ್ತು ಸಕಲ ಯಾದವ ಸೈನ್ಯವನ್ನು ಅಪೇಕ್ಷಿಸಿರುವೆನು ಗುರುದೇವ. ಏನು ನಿನಗೆ ಯುದ್ಧವೇ? ನಿನಗೆ ಯುದ್ಧವೆಂದರೆ ನಾನು ಸುಮ್ಮನಿರುವನೆ. ನಿನ್ನ ಯುದ್ಧವನ್ನು ನನ್ನ ಯುದ್ಧವೆಂದು ತಿಳಿದು ಬರುವನು. ಆದರೆ ಆ ಕೃಷ್ಣನು ಆಯುಧವನ್ನು ಹಿಡಿದು ಯಾರ ಪರವಾಗಿ ಯುದ್ಧ ಮಾಡುವುದಿಲ್ಲ ಎಂದು ಹೇಳಿರುವ ಮಾತನ್ನು ಖಚಿತಪಡಿಸಿಕೊಂಡು ಬಂದಿರುವ ತಾನೆ. ಗುರುದೇವ, ನಿಮ್ಮ ಶಿಷ್ಯನು ಅಷ್ಟೊಂದು ಮಂದಮತಿಯವನೆಂದು ಭಾವಿಸಿದ್ದೀರ. ಸಂಧಿಸಿ ಬಂದ ಕಾರ್ಯವನ್ನು ಬಹು ಎಚ್ಚರಿಕೆಯಿಂದ ನಿರ್ವಹಿಸಿ ಆ ಮಾತನ್ನು ಕೈ ಎತ್ತಿ ಸಾರಿ ಹೇಳಿದ್ದೇನೆ. ಅದರ ಚಿಂತೆ ನನಗಿಲ್ಲ ಗುರುದೇವ. ಹಾಗಾದರೆ ಮೊದಲು ಕೃತವರ್ಮನನ್ನು ಯಾದವ ವಾಯುನೊಡನೆ ರಣಕ್ಷೇತ್ರಕ್ಕೆ ಕರೆದುಕೊಂಡು ಹೋಗು. ನಾನು ಬರುವ ತನಕ ದಳಪತಿಯ ವಿಚಾರವನ್ನು ಆಲೋಚನೆ ತರಬೇಡ. ಎಚ್ಚರ. ಗುರುದೇವ, ನೀವು ಹಲಾಯುಧವನ್ನು ಹಿಡಿದು ಯುದ್ಧಕ್ಕೆ ನಿಂತರೆ ಶತ್ರುಗಳು ಶತಸಹಸ್ರ ಕೋಟಿ ಸಾಲು ಸಾಲಾಗಿ ಬಂದರು. ನಿಮ್ಮನ್ನು ಜಯಿಸಲು ಸಾಧ್ಯವೇ? ನಾನಿನ್ನು ಬರುತ್ತೇನೆ. ಮಂಗಳವಾಗಲಿ. ಹೋಗಿ ಬಾ ದುರ್ಯೋಧನ. ಪಾಂಡವರು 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 ದಕ್ಕದ ದೇಹದಿಂದ ಕೊಬ್ಬಿ ಮೆರೆಯುತ್ತಿರುವ ತಬ್ಬಲಿಗಳ ಮುಖಕ್ಕೆ ಸಜೀವ ದಹನ ಮಾಡಿ ಅವರ ಚಿತಾಮಸ್ವವನ್ನು ಗಂಗೆಯಲ್ಲಿ ತೇಲಿ ಬಿಡುತ್ತೇನೆ. ಬಲವಂತರ ದೃಢ ಶಕ್ತಿಗಿಂತ ಅಧಿಕ ಶಕ್ತಿ ಇಲ್ಲವೆಂಬುದನ್ನು ಜಗತ್ತಿಗೆ ತೋರಬಲ್ಲ ಛಲದಂಕವಲ್ಲ ರಣವಿಕ್ರಮ, ಭರತ ಕಂಡ ಮುಖಂಡ, ತ್ರಿವಿಕ್ರಮ ಸ್ಥೂಲಕಾಯ, ಸಿಂಹಬಲ. ನನ್ನದೇ ಜಯ, ನನ್ನದೇ ವಿಜಯ, ನಾಡಿನ ಪ್ರಳಯ. ಫಲಿಸಿತು ಎನ್ನ ಕಾರ್ಯವು ಬಲವಿರೋದಿರುಕು ಕುಲಹಲದರನ ಸೈನ್ಯ. ಫಲಿಸಿತು ಎನ್ನ ಕಾರ್ಯವು ಫಲಿಸಿತು ಎನ್ನ ಕಾರ್ಯವು ಬಲವಿರೋದಿರುಕು ಕುಲಹಲದರನ ಸೈನ್ಯ. ಫಲಿಸಿತು ಎನ್ನ ಕಾರ್ಯವು ವೀರ ಭಟ್ಟ ರಚ್ಚೋ ಹೇಳಿದಾರು ನೀವಳು ಯಾರು ಸರಿ? ವೀರ ಭಟ್ಟ ರಚ್ಚೋ ಹೇಳಿದಾರು ನೀವಳು ಯಾರು? ಸಾರಿಕೊಳ್ಬ ವೈರಿಗಳ ತರಿದು ಚಲದು. ಫಲಿಸಿತು ಎನ್ನ ಕಾರ್ಯವು ಬಲವಿರೋದಿರಿಪು ಕುಲ್ ಹಲಧರನ ಸೈನ್ಯ. ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು. ನಮ್ಮ ಅಣ್ಣನಾದ ಬಲಭದ್ರನು ಹಲಾಯುಧವನ್ನು ಹಿಡಿದು ಆ ದುರ್ಯೋಧನ ಕಡೆ ನಿಂತರೆ ಈ ಜಗತ್ತಿನಲ್ಲಿ ಆತನನ್ನು ಜಯಿಸುವವರು ಯಾರೂ ಇಲ್ಲ. ಇದಕ್ಕೆ ಏನಾದರೂ ಒಂದು ಉಪಾಯ? ನನ್ನ ಮಾಯೆಯಿಂದ ಒಂದು ಗೋವನ್ನು ಸೃಷ್ಟಿಸಿ ನಮ್ಮ ಅಣ್ಣನ ಬಹಿರ್ಭೂಮಿಗೆ ಹೋಗುವಾಗ ಅದು ಆತನನ್ನು ಹಿಂಬಾಲಿಸಿ ಅಣ್ಣನು ಅದನ್ನು ಹೊಡೆಯುವಂತೆ ಮಾಡುವೆನು. ಅದು ಆತನಿಂದಲೇ ಮೃತ್ಯು ಹೊಂದುವಂತೆ ಮಾಡಿ ಅಣ್ಣನು ಗೋಹತ್ಯ ಪಾಪದ ಪರಿಹಾರಕ್ಕಾಗಿ ನನ್ನ ಬಳಿ ಬರುವನು. ಆಗ ಅಣ್ಣನನ್ನು 21 ದಿನಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮಾಡುವಂತೆ ಹೇಳಿ ಅಣ್ಣನು ಹಿಂತಿರುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿ ಮಾಡುವೆನು. ಜಾಗೃತಳಾಗು ಯೋಗ ಮಾಯೆ, ಗೋರೂಪವನ್ನು ತಾಳಿ ಅಣ್ಣನನ್ನು ಹಿಂಬಾಲಿಸು. ಯಾವುದೀ ಗೋವು ನನ್ನನ್ನೇ ಹಿಂಬಾಲಿಸುತ್ತಿರುವುದಲ್ಲ? ಹೇ, ದೂರ ನಡೆ. ಶಿವ ಶಿವ, ಏನಿದು? ನಾನು ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಕೆಳಕ್ಕೆ ಬಿದ್ದು ಪ್ರಾಣ ಬಿಟ್ಟಿತಲ್ಲ. ಲೋಕದಲ್ಲಿ
ಸ್ತ್ರೀ ಹತ್ಯೆ, ಶಿಶು ಹತ್ಯೆ, ಗೋ ಹತ್ಯೆ ದೋಷಗಳು ರವರವಾದಿ ನರಕಕ್ಕೆ ತಳ್ಳುವುದಿಲ್ಲವೇ? ಈ ದಿನ ನನ್ನ ಕೈಯಾರೆ ಎಂತ ಪಾಪವನ್ನು ಮಾಡಿಬಿಟ್ಟೆ. ಶಿವ ಶಿವ, ಮುಂದೇನು ಗತಿ? ತೋರಿಸು ನೀ ಪಥವಾ ದೇವ, ತೋರಿಸು ನೀ ಪಥವಾ. ತೋರಿಸು ನೀ ಪಥವಾ ದೇವ, ತೋರಿಸು ನೀ ಪಥವಾ. ಹತಭಾಗ್ಯನಾದೆ ಗತಿಯನ್ನು ಕಾಣದೆ, ಹತಭಾಗ್ಯನಾದೆ ಗತಿಯನ್ನು ಕಾಣದೆ, ವೃಷಭವ ಕೊಂದು ನಾ ಪಾಪಿಯಾದೆ. ವೃಷಭವ ಕೊಂದು ನಾ ಪಾಪಿಯಾದೆ. ತೋರಿಸು ನೀ ಪಥವಾ ದೇವ, ತೋರಿಸು ನೀ ಪಥವಾ. ದೋಷಕುಪಾಯವ ಹೇಳುವರ್ಯಾರು, ದೋಷಕುಪಾಯವ ಹೇಳುವರ್ಯಾರು. ದಾರಿಯು ಕಾಣದೆ ಹಂಬಲಿಸುವೆನ, ದಾರಿಯು ಕಾಣದೆ ಹಂಬಲಿಸುವೆನ. ತೋರಿಸು ನೀ ಪಥವಾ ದೇವ, ತೋರಿಸು ನೀ ಪಥವಾ. ಕೃಷ್ಣ ಕೃಷ್ಣ ಕೃಷ್ಣ. ಅಣ್ಣ ಅಣ್ಣ ಕರೆದರ? ಯಾವುದೀ ಗೋವು? ಇದೇನು ಮಲಗಿರುವುದೋ ಅಥವಾ ಮೃತ್ಯು ಹೊಂದಿರುವುದು ಕೃಷ್ಣ. ಏನು ಮೃತ್ಯು ಹೊಂದಿರುವುದೇ? ಕಾರಣವೇನಣ್ಣ? ಕೃಷ್ಣ, ನಾನು ದುರ್ಯೋಧನನ ಸೇನಾ ರಚನೆಯನ್ನು ಪರಿಶೀಲಿಸಲು ಹೊರಟಾಗ ಈ ಗೋವು ನನ್ನನ್ನು ತಿವಿಯಲು ಬಂದಿತ್ತು. ನಾನು ಒಂದು ಸಣ್ಣ ಕಡಲಿನಿಂದ ಹೊಡೆದ ಮಾತ್ರಕ್ಕೆ ಕೆಳಕ್ಕೆ ಬಿದ್ದು ಪ್ರಾಣ ಬಿಟ್ಟಿತು ಕೃಷ್ಣ. ಶಿವ ಶಿವ, ನಿಮ್ಮ ಕೈಯಿಂದ ಗೋಹತ್ಯೆ ಆಯಿತೆ. ಎಂತ ಪಾಪ ಕಾರ್ಯ ಮಾಡಿದ್ರಣ್ಣ? ಕೃಷ್ಣ, ಈ ಪಾಪ ಪರಿಹಾರಕ್ಕೆ ಏನಾದರೂ ಒಂದು ಉಪಾಯವನ್ನು ಹೇಳು ಕೃಷ್ಣ. ಗೋಹತ್ಯೆಯ ಪಾಪದ ಪರಿಹಾರವೆಂದರೆ ಅಣ್ಣ, ಇಂದಿನಿಂದ 21 ದಿನಗಳ ಕಾಲ ಕುಂತಲ್ಲಿ ಕೂರದೆ, ನಿಂತಲ್ಲಿ ನಿಲ್ಲದೆ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ, ಪುಣ್ಯ ಕ್ಷೇತ್ರಗಳನ್ನು ದರ್ಶನ ಮಾಡಿ, ಭೂ ಪ್ರದಕ್ಷಿಣೆಯನ್ನು ಮಾಡುತ್ತಾ ಸಾಧು ಸಂತರ ಸೇವೆಯನ್ನು ಮಾಡಿದರೆ ಗೋಹತ್ಯೆ ಪಾಪಕ್ಕೆ ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪಿನಿ ಮಹರ್ಷಿಗಳು ಹೇಳುತ್ತಿದ್ದರು. ಆದರೆ ಅದನ್ನು ಈಗ ಹೇಗೆ ಮಾಡಲು ಸಾಧ್ಯ ಅಣ್ಣ? ಅದೇಕೆ ಸಾಧ್ಯವಿಲ್ಲ ಕೃಷ್ಣ. ಈ ಪಾಪವನ್ನು ನೀಗಲು ನಾನು ಯಾವ ತ್ಯಾಗಕ್ಕಾದರೂ ಸಿದ್ಧ ಕೃಷ್ಣ. ಅಣ್ಣ, ಇನ್ನು ಕೇವಲ 3 ದಿನಗಳಲ್ಲಿ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಲಿದೆ. ನೀವು ಆ ದುರ್ಯೋಧನ ಕಡೆ ಬರುವುದಾಗಿ ವಚನವಿಟ್ಟಿರುವಿರಿ, ಮರೆತರ ಅಣ್ಣ? ಆ ಹಾಳು ಯುದ್ಧ ಯಾರಿಗೆ ಬೇಕು ಕೃಷ್ಣ? ನನಗೆ ಗಂಟು ಬಿದ್ದಿರುವ ಈ ಪಾಪವನ್ನು ಕಳೆದುಕೊಂಡರೆ ಸಾಲದೆ. ನಾನು ಈಗಲೇ ಭೂಯಾತ್ರೆಗೆ ಹೋಗುವೆನು. ಅಣ್ಣ ಅಣ್ಣ, ನಿಮ್ಮನ್ನೇ ನಂಬಿಕೊಂಡು ಯುದ್ಧವನ್ನು ಹೂಡಿರುವ ಆ ದುರ್ಯೋಧನ ಪಾಡೇನಣ್ಣ? ಯಾರ ಕರ್ಮಕ್ಕೆ ಯಾರು ಹೊಣೆ ಆಗಲು ಸಾಧ್ಯ ಕೃಷ್ಣ? ಆ ಕುರು ಪಾಂಡವರು ಹೋರಾಡಿ ಮಡಿಯಲಿ. ನಾನು ಈಗಾಗಲೇ ಭೂಯಾತ್ರೆಗೆ ಹೋಗುವೆನು. ಶಂಭೋ ಮಹಾದೇವ, ಶಂಭೋ ಮಹಾದೇವ.
ನಮ್ಮ ಅಣ್ಣನನ್ನು ಈ ರೀತಿ ಕಳಿಸದಿದ್ದರೆ ನನ್ನ ಕಾರ್ಯವೇಗೆ ಸಾಧ್ಯವಾದೀತು? ಅಪಾಯ ಬಂದಾಗ ಉಪಾಯದಿಂದ ಕಾರ್ಯ ಸಾಧಿಸಬೇಕು. ಇನ್ನು ನಮ್ಮಣ್ಣನು ಹಿಂತಿರುಗುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿ ಮಾಡುವೆನು. ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಗುರಿಯಾದೆ. ಅಯ್ಯೋ ದೋಷಕ್ಕೆ ಗುರಿಯಾದೆ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಪರಿಹರಿಸುವ ಕಾಣೆನು ನಾನು ಜಗದೊಳಗೆ. ಕೊಂದ ಪಾಪವ ಪರಿಹರಿಸುವ ಕಾಣೆನು ನಾನು ಜಗದೊಳಗೆ. ಅಕಟಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಗುರಿಯಾದೆ. ಕೃಷ್ಣ ಮೊರೆಯ ಕೇಳು ಗೋಪಿಲೋಲ.
ಹೇಗೆ ಭಾರವೇ ಎಲ್ಲ ಜನ್ಮದೇ ಪ್ರೇಮಿ ಕೃಷ್ಣ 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 ಅಣ್ಣ ತಂಗಿ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮರಳಿಸಿ ನಮ್ಮ ಪಕ್ಷ ವಹಿಸಿದ್ದೆ ದೇವದೇವ. ನೀವು ನಮ್ಮ ಮೇಲಿರುವ ಪ್ರೀತಿ ಅಪಾರವಾದುದು ದೇವ. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೋಳುವೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ಧರ್ಮನಂದನ, ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸಗಾಗಿ ಸಕಲ ಬಂಧು ಬಾಂಧವ್ಯ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಲಿ ಅಸ್ಥಿರವಾದ ಕುಲುಷಿತವಾದ ಭಾರತ ಭೂಮಾತೆ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಳೆಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಕಾಳಗೈಯುವುದು ಅಸಮತವೆನಗೆ, ಕಾಳಗೈಯುವುದು ಅಸಮತವೆನಗೆ, ಚಾಲಿಸಬೇಡೆನ್ನ ಬೇಡಿವೆ ದೇವ, ಚಾಲಿಸಬೇಡೆನ್ನ ಬೇಡಿವೆ ದೇವ, ಶಾಂತಿಯಿಂದಲೇ ರಾಜವ ಪಡೆವ, ಶಾಂತಿಯಿಂದಲೇ ರಾಜವ ಪಡೆವ. ಪರಮಾತ್ಮ, ಧರ್ಮನಂದನ, ಅಂದವ ಮಾಡೆಂದು ದೇವ, ಕಮಲದಿಂದ ಆದುವೆ ದೇವ, ಸಮರದಿಂದೊದಗುವ ಪಾಪದ ಫಲವೇಕೆ, ಸಮರದಿಂದೊದಗುವ ಪಾಪದ ಫಲವೇಕೆ, ಸದನವು ಬೇಡನೆಗೆ ಏ ದೇವ, ಸದನವು ಬೇಡನೆಗೆ ಕೃಷ್ಣ ಕೃಷ್ಣ. ಪರಮಾತ್ಮ, ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರ ದೇವ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿ ಹೋಗಿ ನಮಗೆ ಬರಬೇಕಾಗಿರುವ ಅರ್ಧ ರಾಜ್ಯವನ್ನು ಶಾಂತಿ ಸಂಧಾನದಿಂದ ಪರಿಹರಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂದ ಪವಿತ್ರ ಬೋಧೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಪ್ರಾಯ? ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸುತ್ತಿದೆ. ಅದನ್ನು ಭೇದಿಸಿಕೊಂಡು
ಭ್ರಾತೃವೆಂಬ ಪಾಶ ನಮ್ಮನ್ನು ಬಂಧಿಸಿದೆ. ಛೆ! ಸುಡಬೇಕು ನಮ್ಮ 7 ಜನ್ಮವಂದ. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಅರ್ಜುನ? ವಾಸುದೇವ, ಆದಿಯಿಂದಲೂ ಅಪಮಾನ, ಅಪಜಯ, ಅಪಕೀರ್ತಿಗಳೇ ನಮ್ಮ ಇಷ್ಟ ದೇವತೆಗಳು. ಅದನ್ನು ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರವು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೆಛ, ಧಿಕ್ಕಾರವಿರಲಿ 7 ಜನ್ಮಕ್ಕೆ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ಪ್ರತಿಯಾಡುವರೇ? ತಂಗಿ ದೃಪದ ನರೇಂದ್ರ ನಂದಿನಿ ಏಕಮ್ಮ ಖಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಸಮ್ಮತವೇ? ಅಣ್ಣ, ಮಡವಿಗಾದ ಅಪಮಾನದ ಕಡೆ ಸ್ವಲ್ಪವೂ ಗಮನವಿಲ್ಲದೆ ಬಾರಿ ಬಾರಿಗೆ ಸಂಧಿಗೆ ಪ್ರಯತ್ನಿಸುತ್ತಿರುವ ಇವರ ಅಭಿಪ್ರಾಯವು ಧರ್ಮ ಸಮ್ಮತವೇ ಅಣ್ಣ. ಜನಾರ್ದನ
ವ್ಯಾಮೋಹವನ್ನೆತ್ತಿಗೇರಿ ಕೈ ಹಿಡಿದ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಿಟ್ಟ ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯವು ನನಗೆ ಧರ್ಮಸಮ್ಮತವೇ ಅಣ್ಣ. ಇನ್ನು ಬಂಡಿ ಬಂಡಿ ಅನ್ನವನ್ನು ತಿಂದು ಬಂಡ ಬಕಾಸುರನನ್ನೇ ಕೊಂದ ಮಹಾಪ್ರಚಂಡ, ನಿನಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸಿಟ್ಟು ಕೈಯಲ್ಲಿ ಸೌಟನ್ನು ಪಾರ್ಥ, ಫಲ್ಗುಣ, ಶ್ವೇತವಾಹನ, ಕಿರೀಟಿ ಪರಶಿವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದ ಮಹಾಪರಾಕ್ರಮಿ. ನಿಮಗೇಕೆ ಬೇಕು ಸ್ವಾಮಿ ಗಾಂಡೀವ? ಇದನ್ನು ಬಿಸಿಟ್ಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಸಾಕು ಸಾಕು ಅಣ್ಣ, ಇವರಾರೂ ನನ್ನ ಪತಿಗಳಲ್ಲ ಅಣ್ಣ. ಇವರೆಲ್ಲರೂ ನನ್ನ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳಬೇಕಾದರೆ ಇನ್ನೊಬ್ಬನೇ ಆಜ್ಞೆ ಇದ್ದರೆ ಸಾಕು. ನಾನೇ ರಣ ಚಂಡಿಯಂತೆ ರಣರಂಗಕ್ಕೆ ನುಗ್ಗಿ ಶತ್ರುಗಳನ್ನು ನಾಶ ಮಾಡುವೆನು. ಇಲ್ಲವಾದರೆ ಅಗ್ನಿಸುತೆಯಾದ ನಾನು ಅಗ್ನಿಯಲ್ಲಿ ಬಿದ್ದು ದೇಹ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ, ದೇಹ ತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ತಂಗಿ ದ್ರೌಪದಿಯ ಅಭಿಪ್ರಾಯವೇ ಒಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ? ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಇವರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಇವಳಿಗೆ ಪತಿಗಳಲ್ಲವೇ? ಇದನ್ನು ಅವರೇ ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲದೆ ಎಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನು ತಂ ಗನಗದಾ ದಂಡದಿಂದ ಆ ದುರ್ಯೋಧನನ ತೊಡೆಯ ಮುರಿದು ಪುಡಿಗೊಟ್ಟುವೆನೆನು ತಂ ನುಡಿದೆಯೋ ನೀನಂದು ಗಂಡುಗಲಿ ಡಂಬದ ನುಡಿಗಲ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ ಕಂಠದ ಕರುಳಿರುವ ಬಿರುನುಡಿ ಕಣ್ಣೀರ ಕರೆಯದಿರೇ ಒಲ್ಲವೇ. ನಿನ್ನ ಕಂಬನಿಯ ಬದಲಾಗಿ ಹಾಗೆ ಹಂಡಿರ ಕಣ್ಣಲ್ಲಿ ಸತಸಾರಿ ಕಂಬನಿಯನ್ನು ನಾ ತರಿಸುವೆನು. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರು ಸಮುದ್ರದ ಕಳೆದಿರುವೆನಾ? ದುರ್ಯೋಧನ ದುಶ್ಯಾಸರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ಪಡಿಗುಟ್ಟಿ ಪಾತಕಿ ದುರ್ಯೋಧನ ತೊಡೆಯ ದ್ರೌಪದಿಸುತ್ತೆ ಕಟ್ಟಿಸುವೆ ಈ ನಿನ್ನ ಬಿಡುಮುಡಿಯ ಪಡೆದಿರು ವ್ಯತೆಯ. ನರಕಮರ್ದನ ಕೇಳೆನ್ನ ಅಭಿಮತ. ಕಾರ್ಮೋಡ ಗುಡಿಗೆ ಗುಡಿಗೆ ಚದುರಲಿ ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ ಹೊಕ್ಕಿ ರಭಸದಲ್ಲಿ ಸಪ್ತ ಸಾಲು ಕಾರ್ಮೋಡ ಗುಡಿಗೆ ಗುಡಿಗೆ ಚದುರಲಿ ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ ಹೊಕ್ಕಿ ರಭಸದಲ್ಲಿ ಸಪ್ತ ಸಾಗರವೇ ಬೋರ್ಕೆರೆಯಲಿ ಪುರವನ ಶಿರವ ಕರಿಯದ ಬಿಡನ ಪುರುವನ ಶಿರವ ಕರಿಯದ ಬಿಡನ ದರದಿ ಗಂತದಲ್ಲಿ ಮೊಳಗಿತ ವಿಜಯವ ದರದಿ ಗಂತದಲ್ಲಿ ಮೊಳಗಿತ ವಿಜಯವ ಕುರುಕುಲವ ಕಡಿದಿಡುವೆ ಕುರುಕುಲ
ರಭಸದಲ್ಲಿ ಸಪ್ತದ ಘೋಷಣೆಯಲ್ಲಿ ನರಕವರ್ಧನ ದಯಮಾಡಿ ಸಂಧಿಯನ್ನ ನಿರಾಕರಿಸಿಬಿಡು. ಮೋಡ ಗುಡುಗಿ ಗುಡುಗಿ ಚೆಲ್ಲಲಿ, ಈ ಭೂಮಿ ನಡುಗಿ ನಡುಗಿ ಬೆರೆಯಲು ರಭಸದಲ್ಲಿ ಸಪ್ತದ ಘೋಷಣೆಯಲ್ಲಿ ಕುರುವನ ಶಿರವ ಕಡಿಯದ ಬಿಡನ, ಕುರುವನ ಶಿರವ ಕಡಿಯದ ಬಿಡನ, ದೊರೆಯುಗಂತದಲ್ಲಿ ಮೊಳಗಿಪೆ ವಿಜಯವ, ದೊರೆಯುಗಂತದಲ್ಲಿ ಮೊಳಗಿಪೆ ವಿಜಯವ, ಕುರುಕುಲವ ಕಡಿದಿಡುವೆ, ಕುರುಕುಲವ ಕಡಿದಿಡುವೆ, ದುರುಳ ಕೌರವನ ಪರಿಪರಿ ವಿಧದಲ್ಲಿ, ದುರುಳ ಕೌರವನ ಪರಿಪರಿ ವಿಧದಲ್ಲಿ ಮೋಡ ಗುಡುಗಿ ಗುಡುಗಿ ಚಂದ್ರಲಿ, ಈ ಭೂಮಿ ನಡುಗಿ ನಡುಗಿ ಬೆರೆಯಲು ರಭಸದಲ್ಲಿ ಸಪ್ತ ಸಾಗರದ ಘೋಷಣೆಯಲ್ಲಿ ನರಕವರ್ಧನ ದಯಮಾಡಿ ಸಂಧಿಯನ್ನ ನಿರಾಕರಿಸಿಬಿಡು. ಭೀಮಾ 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 ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದೀತೆ. ಮರಿತಿರೇಕೆ ಹಿಂದೆ ಜರುಗಿದ ವಿಪರೀತ ಪರಂಪರೆಗಳ ಕ್ಲೇಶಗಳನ್ನು ಉಂಟು ಮಾಡಿದ ಆ ಪಾಷಾಂಡಿಗಳ ಜೊತೆ ಸಂಧಿಗೆ ಪಾಲಾಕ್ಷನಂ ಮೆಚ್ಚಿಸಿ ಕೊಡದರೆ ಪಾಶುಪತಾಸ್ತ್ರವ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದ ವಿಜಯರಂಬಸರ ಹರಿಗಳ ಹತಗೈಯಲ್ ಅಮೃತೋತ್ಸಾಹದಿಂದ ಅನುಜರನು ಧರ್ಮಜಗೆ ಈ ಪೊರಿ ನೋಯುಪುದು ತರುವೆ ಕೃಷ್ಣ ಕೃಷ್ಣ. ಪಾಂಡವರ ಕೀರ್ತಿ ಪ್ರತಿಷ್ಠೆ ಆಚಂದ್ರಾರ್ಕವಾಗಿ ಬೆಳಗಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಅರ್ಜುನ ಧರ್ಮನಂದನ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಲ್ಲಿ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು, ಅಂತರಂಗದಲ್ಲಿ ಅವರ ಸೇಡಿನ ಜ್ವಾಲೆ ಧಗಧಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ಶಮನ ಮಾಡುವ ಶಕ್ತಿ ಇಲ್ಲದೆ ಪರಿತಪಿಸುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ, ಕರುಣೆಯ ತೋರೋ ಕರುಣಾಂತರಂಗ. ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ, ಕರುಣೆಯ ತೋರೋ ಕರುಣಾಂತರಂಗ. ಕಾಳಿಂಗ ಮರ್ದನ ಕಂಸಾಂತಕನೆ, ತಿಳಿಯಲು ತರವೇ ನಿನ್ನಯ ಮಹಿಮ. ಕಾಳಿಂಗ ಮರ್ದನ ಕಂಸಾಂತಕನೆ, ತಿಳಿಯಲು ತರವೇ ನಿನ್ನಯ ಮಹಿಮೆ. ಮಂಗಲ ಗಿರಿದಾರ ಮುರಳೀಧರ ಶೌರ್ಯ, ಮಂಗಲ ಗಿರಿದಾರ ಮುರಳೀಧರ ಶೌರ್ಯ, ಪರಮ ಸುಂದರ ಕಾಯ ಶಶಿ ಪಂಚಮೌಳಿ. ಶ್ಯಾಮ ಸುಂದರ ಕಾಯ ಶಶಿ ಪಂಚಮೌಳಿ, ಪಾಂಡವ ಪ್ರಿಯ ಬಂಧು ಶ್ರೀ ವಾಸುದೇವ, ಕರುಣೆಯ ತೋರೋ ಕರುಣಾಂತರಂಗ. ಕರುಣೆಯ ತೋರೋ ಕರುಣಾಂತರಂಗ.
ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತಿರುವ ಪ್ರಭು ನೀನು. ಪರಮಾತ್ಮ, ಮುಂದೆ ನಿನ್ನ ಚಿತ್ತವಿದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯದಂತೆ, ನಿನ್ನ ಮನದ ನೆಮ್ಮದಿಗಾಗಿ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರಿಬ್ಬರ ಶೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದಲೇ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಅದೇ ಆಗಲಿ ಪ್ರಭು. ತಂಗಿ, ಧರ್ಮನಂದನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡ. ಇದು ನಿನ್ನಲ್ಲಿ ಬೇಡಿಕೊಳ್ಳುವೆನು ಅಣ್ಣ. ತಂಗಿ, ಪಡೆದಿರುನೆ ಶಾಂತಿಯ ತಾಳೈ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರುನೆ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ನಿಮ್ಮನು ಮುರವೈರೇ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವನೆ ನಿಮ್ಮನು ಮುರವೈರೇ ನೀನ ಸುನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ ನೀನ ಸುನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ ನಿಮ್ಮ ಏಳಿಗೆಗಾಗಿಯೇ ಪಡೆದಿಯ ವಿಶ್ರಾಂತಿ ನಿಮ್ಮ ಏಳಿಗೆಗಾಗಿಯೇ ಮಗತಿಯ ವಿಶ್ರಾಂತಿ ಉದಯ ನಿಮಗೆಂದು ಒದಗಿ ಬಂದಿರುವುದು ಚಿಂತೆ ಪಡೆದಲ್ಲಿ ಚಿಂತೆಯಿಂದಿರು ಚಿಂತೆ ಪಡೆದಿರು ಶಾಂತಿಯ ತಾಳೈ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರುನೆ ಮದಿಸಿದ ಕೌರವನ ಮೂರವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ಸತ್ಫಲಾಂಚನನ ದರ್ಪವ ಮುರಿಯುವ ಕಪಿಧ್ವಜವ ದಿಗ್ವಿಜಯದಿ ಮೆರೆಸುವ ಚಿಂತೆ ಪಡೆದಿರುನೆ ಶಾಂತಿಯ ತಾಳೈ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರುನೆ ಸದೆಯಳ ಚಿಂತೆ ಪಡೆದಿರುನೆ ಮನದಲ್ಲಿ ಚಿಂತೆ ಪಡೆದಿರುನೆ ತಂಗಿ ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ನೀನು ನಿಶ್ಚಿಂತೆಯಿಂದಿರು. ಅಣ್ಣ ಕೃಷ್ಣ